ಅದು ಒಂದು ಪಲ್ಲೆ ಹಾಕ ಎರಡು ಪಲ್ಲೆ ಅರವತ್ತೈದು ಕೋಟಿ ಖೇಲೋ ಇಂಡಿಯಾ ನಿಮ್ಮ ಕ್ಷೇತ್ರ ಕೋಟಿ ಅಂತ ಹೇಳಿದ್ರು.
ಇಡೀ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಭಾಗದಲ್ಲಿ ಆಗುತ್ತೆ. ಈಗ ಅದು ಎರಡು ಮೂರು ಕಡೆ ಅದು ಜಮೀನು ನೋಡಿದ್ರು ಇಲ್ಲಿ ಗುಲ್ಬರ್ಗ ವಿಶ್ವವಿದ್ಯಾಲಯ ಒಂದು 60 ಕೋಟಿ ಸ್ಯಾಂಕ್ಷನ್ ಮಾಡಿದಾರೆ ಕ್ರಿಕೆಟ್ ಗ್ರೌಂಡ್ ಯಾವುದು ಇಂಟರ್ನ್ಯಾಷನಲ್ ಅಂತ ಮಾಡಿದ್ದಾರೆ. ಕಲ್ಯಾಣ ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ಜಾಗ ಕೊಟ್ಟರೆ ಅಲ್ಲೇ ಕೊಟ್ಟಿದ್ದಾರೆ. ನಮ್ದು ಕಲ್ಯಾಣ ಕರ್ನಾಟಕ ಏರಿಯಾದ ಖೇಲೋ ಇಂಡಿಯಾ ಸ್ಕೀಮ್ 60 ಸೆಂಟ್ರಲ್ ಗೌರ್ಮೆಂಟ್ 40 ಸ್ಟೇಟ್ ಗೌರ್ಮೆಂಟ್ ಇವರೆಲ್ಲ ಕೆಲಸ ಆಗುತ್ತೆ. ಹಾಗಾಗಿ ಇವತ್ತು ನೀವು ನಾನು ಅದೇ ಆಟ ಆಡಂತ ಯಾವುದಕ್ಕೂ ಬೆಳೆಯೋದಿಲ್ಲ. ನಾವೆಲ್ಲ ಸ್ಪೋರ್ಟ್ಸಿಗೆ ಸಪೋರ್ಟ್ ಮಾಡೋದು ಆದ್ರೆ ಎಲ್ಲೋ ಅಂತೇಳಿ ಅದೇ ಒಂದು ವೃತ್ತಿ ಮಾಡಿಕೊಂಡು ಇವರು ಕೂಡ 4 ಟೀಮು 5 ಟೀಮು ಬೆಳೆಯುತ್ತ ಪಾಪ ಅವ್ರಿಗೆ ಇವ್ರಿಗೆ ಹೇಳಿ ಆಡ್ತಾ ಇದ್ದು ಇರ್ತಾ ಇದ್ದು ಅನ್ಕೊಂಡ್ರೆ ಭಾಳ ತೊಂದರೆ ಆಗ್ತಾ ಇದೆ ಮಕ್ಕಳಿಗೆ. ಹಾಗಾಗಿ ನಾನಂದ್ರೆ ಮಾಡಿ ಇವತ್ತು ಈ ನನ್ನ ಕ್ಷೇತ್ರ ದಕ್ಷಿಣ ಕ್ಷೇತ್ರ ಎಲ್ಲ ಸರ್ ಒಂದೇ ಮಾಡಿ ಅದು ಎಷ್ಟಾಯ್ತು ಅಷ್ಟು ಕಷ್ಟ ಮಾಡಬೇಕು ಗೊತ್ತಾಯ್ತು. ಆದ್ರೂ ಮುಂದೆ ಪ್ಲಾನ್ ಮಾಡ್ತಾ ಇದ್ದೀನಿ ಒಂದು ಒಳ್ಳೆ ಒಂದು ಡಿಸ್ಟಿಕ್ ಲೆವೆಲ್ ತರ ಮಾಡ್ಬೇಕು ಅಥವಾ ಡಿವಿಷನ್ ಲೆವೆಲ್ ತರ ಹೋಗ್ಬೇಕು ಆ ನಿಟ್ಟಿನಲ್ಲಿ ಮಾಡೋಣ ಅಂತ ಹೇಳಿ ಮತ್ತು ವಿಶೇಷವಾಗಿ ಒಂದು ಇಲ್ಲಿಂದು ಏನು ಕ್ರಿಕೆಟ್ ಪ್ರಾಣಿಗಳಿದ್ದಾರೆ ಕ್ರಿಕೆಟ್ ಆಟಗಾರರಿದ್ದಾರೆ ತಮ್ಮದು ಒಂದು ಸ್ಫೂರ್ತಿ ತಮ್ಮದು ಫಲ ನೋಡಿದ್ರೆ ನಿಜಕ್ಕೂ ಮುಂದಿನ ಇಲ್ಲಿ ಒಳ್ಳೆ ಆಟಗಾರರು ಮುಂದೆ ನಮಗೆ ನ್ಯಾಷನಲ್ ಲೆವೆಲ್ ಸ್ಟೇಟ್ ಲೆವೆಲ್ ಸೆಂಟ್ರಲ್ ಲೆವೆಲ್ ಸಿಂತಾ ರಾಮ್ ಒಂದು ಆಸೆ ನನಗಿದೆ.
ಅಂದ್ರೆ ಈ ಸ್ಪೋರ್ಟ್ಸ್ ಕ್ರೀಡೆ ಒಂದು ಎಷ್ಟು ಇಂಪಾರ್ಟೆಂಟ್, ಏನು ದೊಡ್ಡ ಮಾತಿಲ್ಲ. ಒಬ್ಬರಿಗೆ ಒಬ್ಬ ಕ್ರಿಕೆಟ್ ಪ್ಲೇಯರ್ ಹೋಗಿ ನ್ಯಾಷನಲ್ ಒನ್ ಡೇದಾಗು ಮಾಡಂತ ಛಲ ನಿಂಬಲ್ಲಿ ಮತ್ತೆ ಮೊದಲನೇ ಬಾರಿಗೆ ನನ್ನಲ್ಲಿ ಏಳು ಹೈಸ್ಕೂಲ್ ಯೂನಿಟ್ ಸ್ಪೋರ್ಟ್ಸ್ 14.4 ಲಕ್ಷ ರೂಪಾಯಿ ಏಳು ಹೈಸ್ಕೂಲ್ ಗಳಿಗೆ ಮೊದಲ ಫಂಡ್ ಕೊಟ್ಟಿದೆ ಮೊದಲನೇ ಬಾರಿ. ಅಷ್ಟೇ ನೀವು ನೋಡಿರ್ಬೇಕು, ನಾನು ವಿಧಾನಸಭೆಯಲ್ಲಿ ಒಂದು ಸ್ಟಾರ್ ಆಗಿ ಕ್ರೀಡಾ ಮಂತ್ರಿ ನಾರಾಯಣಗೌಡರ ಜೊತೆ ಚರ್ಚೆ ಆಯಿತು. ಅವಸರಲ್ಲಿ ನಮಗೆ ದಕ್ಷಿಣ ಕ್ಷೇತ್ರದಲ್ಲಿ ಅದರಲ್ಲದ್ರೆ ನಮ್ಮ ಹೈದರಾಬಾದ್ ಕಲ್ಯಾಣ ಕರ್ನಾಟಕದಲ್ಲಿ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ನಾವು ಹೆಚ್ಚಿಗೆ ಉತ್ತೇಜನ ಕೊಡಬೇಕು ಅಂತ ಹೇಳಿ ನಾನು ಅವತ್ತು ಅವರು ಕೇಳಿದೆ. ನಮಗೊಂದು ಸೆಂಟ್ರಲ್ ಗೌರ್ಮೆಂಟ್ ಸ್ಪಾನ್ಸರ್ ಒಂದು ಸ್ಕೀಮ್ ಇದೆ ಕ್ಯೂರೋ ಇಂಡಿಯಾ ಅಂತ ಹೇಳ್ಕೊಂಡು 65 ಕೋಟಿ ಅವರು ಒಂದು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಕೊಡುತ್ತೆ. ಓಪನ್ ಹೌಸಲ್ಲಿ ಅವರು ಕಮಿಟ್ಮೆಂಟ್ ಮಾಡಿದ್ದಾರೆ ನನಗೆ 25 ಎಕರೆ ಜಮೀನು ಕೊಡಿ, 65 ಕೋಟಿ ಕೇರೋ ಇಂಡಿಯಾ ನಿಮ್ಮ ಕ್ಷೇತ್ರ ಕೊಡಿ ಅಂತ ಹೇಳಿದ್ದಾರೆ. ಈ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಭಾಗದಲ್ಲಿ ಆಗುತ್ತೆ. ಈಗ ಅದು 2-3 ಕಡೆ ಅದು ಜಮೀನು ನೋಡಿದ್ರು ಇಲ್ಲಿ ಗುಲ್ಬರ್ಗ ವಿಶ್ವವಿದ್ಯಾಲಯ ಒಂದು 60 ಕೋಟಿ ಸ್ಯಾಂಕ್ಷನ್ ಮಾಡಿದಾರೆ. ಕ್ರಿಕೆಟ್ ಗ್ರೌಂಡ್ ಯಾವುದು ಇಂಟರ್ನ್ಯಾಷನಲ್ ಅಂತ ಮಾಡಿದ್ದಾರೆ. ಕಲ್ಯಾಣ ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ಜಾಗ ಕೊಟ್ಟರೆ ಅಲ್ಲೇ ಕೊಟ್ಟಿದ್ದಾರೆ. ಆದ್ರೆ ನಮ್ದು ಕಲ್ಯಾಣ ಕರ್ನಾಟಕ ಏರಿಯಾದ ಖೇಲೋ ಇಂಡಿಯಾ ಸ್ಕೀಮ್ ಇದೆ. 60 ಸೆಂಟ್ರಲ್ ಗೌರ್ಮೆಂಟ್ 40 ಸ್ಟೇಟ್ ಗೌರ್ಮೆಂಟ್ ಕೆಲಸ ಆಗುತ್ತೆ. ಹಾಗಾಗಿ ಇವತ್ತು ನೀವು ನಾನು ಅದೇ ಆದ್ರೆ ಆಟ ಆಡಂತ ಯಾವುದಕ್ಕೂ ಬೇರೆಯಾಗಿಲ್ಲ. ನಾವೆಲ್ಲ ಸ್ಪೋರ್ಟ್ಸ್ ಸಪೋರ್ಟ್ ಮಾಡೋದು. ಆದ್ರೆ ಎಲ್ಲೋ ಅಂತೇಳಿ ಅದೇ ಒಂದು ರೀತಿ ಮಾಡಿಕೊಂಡು ಇವರು ಕೂಡ 4-5 ಟೀಮು 5 ಟೀಮು ಬೇರೆ ಪಾಪ ಅವ್ರಿಗೆ ಇವ್ರಿಗೆ ಆ ಟ್ರೈದು ಈ ಟ್ರೈದು ಅನ್ಕೊಂಡು ಮಾಡಿದ್ರೆ ಭಾಳ ತೊಂದರೆ ಆಗ್ತಾ ಇದೆ ಮಕ್ಕಳಿಗೆ. ಹಾಗಾಗಿ ನಾನಂದೆ ಮಾಡಿ ಇವತ್ತು ಈ ನನ್ನ ಕ್ಷೇತ್ರ ದಕ್ಷಿಣ ಕ್ಷೇತ್ರ ಎಲ್ಲ ಸರ್ ಒಂದೇ ಮಾಡಿ ಅದು ಎಷ್ಟಾಯ್ತು ಅಷ್ಟು ಕಸ್ ಮಾಡಬೇಕು ಗೊತ್ತಾಯ್ತು. ಆದ್ರೂ ಮುಂದೆ ಪ್ಲಾನ್ ಮಾಡ್ತಾ ಇದ್ದೀನಿ ಒಂದು ಒಳ್ಳೆ ಒಂದು ಡಿಸ್ಟ್ರಿಕ್ಟ್ ಲೆವೆಲ್ ತರ ಮಾಡಬೇಕು ನಾವು ಅಥವಾ ಡಿವಿಷನ್ ಲೆವೆಲ್ ತರ ಹೋಗ್ಬೇಕು ನಾವು ಆ ನಿಟ್ಟಿನಲ್ಲಿ ಮಾಡೋಣ ಅಂತ ಹೇಳಿ ಮತ್ತು ವಿಶೇಷವಾಗಿ ಒಂದು ಇಲ್ಲಿಂದು ಏನು ಕ್ರಿಕೆಟ್ ಪ್ರಾಣಿಗಳಿದ್ದಾರೆ ಕ್ರಿಕೆಟ್ ಆಟಗಾರರಿದ್ದಾರೆ ತಮ್ಮದು ಒಂದು ಸ್ಫೂರ್ತಿ ತಮ್ಮದು ಫಲ ನೋಡಿದ್ರೆ ನಿಜಕ್ಕೂ ಮುಂದಿನ ದಿನಗಳಲ್ಲಿ ಒಳ್ಳೆ ಆಟಗಾರರು ಮುಂದೆ ನಮಗೆ ನ್ಯಾಷನಲ್ ಲೆವೆಲ್ ಸ್ಟೇಟ್ ಲೆವೆಲ್